ಮತ್ತೊಂದು ಹೊಸ ಭಾಷೆ ಆಟನ ಆಟ ಆಡೋಣ. ಯಾವ್ದಪ್ಪ ಅಂತ ಹೇಳಿದ್ರೆ, ಈಗ ಒಂದು ಚಿತ್ರ ಬರುತ್ತೆ, ಅದ್ರ ಜೊತೆನಲ್ಲೇ ಜಂಬಲ್ ಆಗಿರುವಂಥ ಅಕ್ಷರಗಳು ಬರುತ್ತೆ. ಸೊ ಆ ಚಿತ್ರನ ನೋಡಿ ಆದರೂ ಗಾದೆನ ಐಡೆಂಟಿಫೈ ಮಾಡಿ, ಅಥವಾ ಜಂಬಲ್ ಆಗಿರುವಂಥ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಆದ್ರೂ ಗಾದೆಗಳನ್ನು ಐಡೆಂಟಿಫೈ ಮಾಡಿ. ಸೊ ಈ ಆಟ ಆಡೋದಕ್ಕೆ ಅಂದರೆ ಗಾದೆಯನ್ನು ಕಂಡುಹಿಡಿಯೋದಕ್ಕೆ ಇರೋವಂಥ ಸಮಯ 30 ಸೆಕೆಂಡುಗಳು. ಸೊ ಈಗ ಆ ಚಿತ್ರ ಯಾವುದು ಅಂತ ಹೇಳ್ಬಿಟ್ಟು ನೋಡೋಣವಾ. ಚಿತ್ರನೂ ಬಂತು, ಜಂಬಲ್ ಆಗಿರೋ ಅಕ್ಷರನೂ ಬಂತು. ಸೊ ಚಿತ್ರದಲ್ಲಿ ಯಾರೋ ಇಬ್ರು ಕೂತಿದ್ದಾರೆ, ಒಂದ್ ಕಡೆ ನೂಲಿನ ಉಂಡೆ ಇದೆ, ಒಂದ್ ಕಡೆ ಸೀರೆ ಇದೆ. ಅವರಿಬ್ರು ಕೂತಿರೋರ್ನ ನೋಡಿದ್ರೆ ಒಬ್ರು ಸ್ವಲ್ಪ ವಯಸ್ಸಾಗಿರೋರು, ಇನ್ನೊಬ್ರು ಸ್ವಲ್ಪ ಚಿಕ್ಕ ವಯಸ್ಸಿನವರು ಅಂತ ಅನ್ಸುತ್ತೆ. ಸೊ ತಾಯಿ ಮಗಳು ಅಂತ ಹೇಳಿ ಗೆಸ್ ಮಾಡ್ಬೋದು. ಯಾವ್ದಿರ್ಬೋದು ಈ ಗಾದೆ ಯೋಚನೆ ಮಾಡಿ. 30 ಸೆಕೆಂಡ್ ಟೈಮ್ ಇದೆ ನಿಮ್ಮ ಹತ್ರ, ಗೆಸ್ ಮಾಡಿ. ಸರಿಯಾದ ಉತ್ತರ, ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ. ಅಂದ್ರೆ ಇದು ತುಂಬಾ ಪ್ರಚಲಿತ ಆಗಿರುವಂತ ಒಂದು ಗಾದೆ ಮಾತು. ಅಮ್ಮನಲ್ಲಿ ಏನೆಲ್ಲ ಸ್ವಭಾವಗಳು ಗುಣಗಳು ಇರುತ್ತೆ, ಅದೇ ಗುಣಗಳು ಸ್ವಭಾವಗಳು ಮಗಳಿಗೆ ಬರುತ್ತೆ. ಹಾಗೇನೆ ಯಾವ ಕ್ವಾಲಿಟಿಯ ನೂಲನ್ನ ತಗೊಂಡು ನಾವು ಬಟ್ಟೆಯನ್ನ ನೇಯ್ದಿರ್ತೀವಿ, ಅದೇ ಕ್ವಾಲಿಟಿ ಬಟ್ಟೆಗೂ ಬರುತ್ತೆ ಅನ್ನೋ ಅಂತ ಒಂದು ಅರ್ಥ ಕೊಡುತ್ತೆ. ಅಂದ್ರೆ ಇಲ್ಲಿ ನಾವು ಸೈಂಟಿಫಿಕ್ ಆಗಿ ಯೋಚನೆ ಮಾಡಿದ್ರೆ ಜೀನ್ಸ್ ಕೂಡ ತಾಯಿಯಿಂದ ಮಗಳಿಗೆ ಕೂಡ ಸೇಮ್ ಜೀನ್ಸ್ ಬಂದಿರುತ್ತೆ. ಸೊ ಒಳ್ಳೆ ಕ್ವಾಲಿಟಿಯ ದಾರನ ಬಳಸಿದ್ರೆ ಒಳ್ಳೆ ಕ್ವಾಲಿಟಿಯ ಬಟ್ಟೆಯನ್ನ ನೇಯ್ಬೋದು, ಅದ್ರ ಕ್ವಾಲಿಟಿ ಕಡಿಮೆ ಇದ್ರೆ ಬಟ್ಟೆ ಕ್ವಾಲಿಟಿ ಕೂಡ ಕಡಿಮೆ ಇರುತ್ತೆ ಅಂತ ಹೇಳಿ. ಸೊ ಇದನ್ನ ನಮ್ಮ ಲೈಫಲ್ಲಿನೂ ಕೂಡ ಇದನ್ನ ನಾವು ಅಪ್ಲೈ ಮಾಡ್ಕೋಬಹುದು. ಒಳ್ಳೆ ಕೆಲಸವನ್ನ ನಾವು ಸ್ಟಾರ್ಟ್ ಮಾಡಿದ್ರೆ ಅದರ ಎಂಡಿಂಗ್ ಕೂಡ ಒಳ್ಳೆಯದಾಗೆ ಇರುತ್ತೆ.